हलो अरुण इवतु कर्नाटक एक्सामिनेशन अथॉरिटी ऑफिशियल वेबसाइट नली डीसीटी के रिलेटेड वंदु अपडेट बंदिदे ईग सद्य के अदर मेले फीस रेगुलेटरी कमिटी इंद वंदु अपडेट बंदिदे ई सर्कुलर नली डेट नोडी डिसेंबर 22 2020 अंत इदे इवरेन हेळ्तिदारे अंद्रे इवरिगे केलोंदु कॉलेजस एक्स्ट्रा फीस तगोंतिदेवे वीटीयू एन प्रिस्क्राइब माडिदे अदक्किंत एक्स्ट्रा फीस इल्लीगल आगि तगोंतिदेवे कॉलेजनवरु अवर नोटिस बोर्ड मेले नोटिफाई माडबेकु नोटिस बोर्ड मेले लीगल आगि एष्टु फीसन प्रिस्क्राइब माडिदरल्ली अल्ली एनु एनु मेंशन माडिदरे अष्टु फीस मात्र कट्टिसिकोबेकु अंत हेळिदारे ಇಲ್ಲಿಗಲಿ ಎಕ್ಸ್ಟ್ರಾ ಫೀಸ್ ತೊಗೋಬಾರ್ದು ಅಂತ ಹೇಳಿದರೆ ಈಗ ಆಲ್ರೆಡಿ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಮುಗಿದೋಗಿದೆ ಕೆ ಸಿ ಟಿನಲ್ಲಿ ಡಿ ಸಿ ಟಿನಲ್ಲಿ ಇನ್ನು ಫಸ್ಟ್ ರೌಂಡ್ ನಡೀತಾ ಇದೆ ಈಗ ಆಲ್ರೆಡಿ ಕಟ್ಟೋರಿಗೆ ರೀಫಂಡ್ ಆಗುತ್ತೋ ಇಲ್ಲವೋ ಅದ್ರ ಬಗ್ಗೆ ಇನ್ನೂ ಹೇಳಿಲ್ಲ ಅವರೇನೂ ಮತ್ತು ನೀವು ಕೂಡ ಕೆ ಇಗೆ ರಿಪೋರ್ಟ್ ಮಾಡಬೇಕಾದ್ರೆ ಕಾಲೇಜ್ಗೆ ಎಷ್ಟು ಫೀಸ್ ಕಟ್ಟಿದ್ದೀರಾ ಅಂತ ಅಲ್ಲಿ ಬರೆದಿರ್ತಾರೆ ನೀವು ಕೂಡ ಅಂದರೆ ನೀವೇನಾದರೂ ಎಕ್ಸ್ಟ್ರಾ ಫೀಸ್ ಕಟ್ಟಿದರೆ ಈಗ ಕೆ ಇಗೆ ಗೊತ್ತಾಗಿರುತ್ತೆ ಯಾಕೆಂದರೆ ನೀವು ಕೆ ಇಗೆ ಆನ್ಲೈನಲ್ಲಿ ರಿಪೋರ್ಟ್ ಮಾಡಿರ್ತಾರೆ ಕಾಲೇಜ್ಗೆ ಅಡ್ಮಿಟ್ ಆಗಿ ಬಂದಾದಮೇಲೆ ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಮುಗಿಸಿರೋರಿಗೆ ಆಲ್ರೆಡಿ ಗೊತ್ತಿರುತ್ತೆ ಥರ್ಡ್ ರೌಂಡ್ ಅವ್ರಿಗೆ ನಮ್ಮ ವೀಡಿಯೋಸ್ ನೋಡಿದ್ರೆ ಗೊತ್ತಿರುತ್ತೆ ನೋಟಿಫೈ ಮಾಡಿದ್ರೆ ಸಾಕು ಇನ್ ರೀಫಂಡ್ ಆಗೋದು ಬಿಡೋದು ಇವೆಲ್ಲ ನೋಡ್ಕೋಬೇಕು ಕೆ ಇಎನವರು ಅಥವಾ ಫೀಸ್ ಕಮಿಟಿ ಏನಿದೆ ಇದು ಫೀಸ್ ರೆಗ್ಯುಲೇಟರಿ ಕಮಿಟಿ ಅವ್ರ ಕಡೆಯಿಂದ ಸರ್ಕಾರ ಬರಬೇಕು ಇದನ್ನ ಕನ್ಫರ್ಮೇಷನ್ ಏನೂ ಇಲ್ಲ ನಾನು ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ರು ಆಲ್ರೆಡಿ ಕಟ್ಟಿರೋರು ಏನು ಮಾಡಬೇಕು ಅಂತ ಏನು ಮಾಡೋಕ್ಕಾಗತ್ತೇ ಇಲ್ಲ ಅವರಿನ್ನೂ ಅದ್ರ ಬಗ್ಗೆ ಏನು ಸರ್ಕಾರ ಬಿಟ್ಟಿಲ್ಲ ಇದೇ ಕಮಿಟಿಯಿಂದ ನಿನ್ನೆ ಕೂಡ ಒಂದು ಸರ್ಕಾರ ಬಂದಿದೆ ಡಿಸೆಂಬರ್ 21 2020 ಇದರೊಳಗೆ ಅದನ್ನೇ ಬರೆದಿದ್ದಾರೆ ಕೆಲವೊಂದು ಕಾಲೇಜಸ್ಸು ವಿಟಿಯಿಂದ ಪ್ರಿಸ್ಕ್ರೈಬ್ ಮಾಡಿರೋ ಅಮೌಂಟ್ ಬಿಟ್ಟು ಬೇರೆ ಬೇರೆ ಹೆಸರುಗಳಲ್ಲಿ ಎಕ್ಸ್ಟ್ರಾ ಫೀಸ್ ಅಂತ ಕಟ್ಟಿಸ್ಕೊಂತಿದ್ದೇವೆ ಅದು ಇಲ್ಲಿಗಲ್ಲ ಅಂತ ಹೇಳಿದ್ದಾರೆ ನಿನ್ನೆ ಇದ್ರ ಜೊತೆಗೆ ಇನ್ನೊಂದು ಸರ್ಕಾರ ಬಂದಿತ್ತು ಈ ಸರ್ಕಾರಗಿನ ಮುಂಚೆನೇ ಬಂದಿತ್ತು ಈ ಸರ್ಕಾರ ನಿನ್ನೆ ಅಂದರೆ ಡಿಸೆಂಬರ್ 21 2020 ಬಂದಿತ್ತು ತುಂಬ ಜನ ಸ್ಟೂಡೆಂಟ್ಸ್ ಕಂಪ್ಲೇಂಟ್ ಮಾಡಿದ್ದಾರೆ ನೀವು ಪ್ರಿಸ್ಕ್ರೈಬ್ ಮಾಡಿರೋ ಫೀಸ್ಗಿನ್ನ ಎಕ್ಸ್ಟ್ರಾ ಫೀಸ್ ತೊಗೋತಿದ್ದೀರಾ ಅಂತ ಇಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ನೋ ಪ್ರೊಫೆಷನಲ್ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಶೆಲ್ ಕಲೆಕ್ಟ್ ಎನಿ ಫೀಸ್ ಬೈ ವಾಟ್ ಎವರ್ ನೇಮ್ ಆರ್ ಫಾರ್ಮ್ ಕಾಲ್ಡ್ ಫ್ರಮ್ ದಿ ಕ್ಯಾಂಡಿಡೇಟ್ ಫಾರ್ ಅಡ್ಮಿಷನ್ ಟು ಪ್ರೊಫೆಷನಲ್ ಎಜುಕೇಷನ್ ಕೋರ್ಸಸ್ ಓವರ್ ಅಂಡ್ ಎಬೋ ದಿ ಫೀಸ್ ಡಿಟರ್ಮೈನ್ ಬೈ ದಿ ಫೀಸ್ ರೆಗ್ಯುಲೇಟರಿ ಕಮಿಟಿ ಆ್ಯಂಡ್ ಫೀಸ್ ಪ್ರಿಸ್ಕ್ರೈಬ್ಡ್ ಬೈ ದಿ ಯೂನಿವರ್ಸಿಟಿ ಕನ್ಸರ್ನ್ ಅಂತ ಇದೆ ಈಗ ಗೌರ್ಮೆಂಟಿಂದ ಏನು ಪ್ರಿಸ್ಕ್ರೈಬ್ ಆಗಿದೆ ಫೀಸು ಫಿಕ್ಸ್ಡ್ ಫೀಸ್ ಏನಿದೆ ಟ್ಯೂಷನ್ ಫೀಸ್ ಯೂನಿವರ್ಸಿಟಿ ಫೀಸ್ ಮತ್ತು ಅದರ್ ಫೀಸಸ್ ಎಲ್ಲ ಸೇರಿರುತ್ತೆ ಅದರಲ್ಲಿ ಅವ್ರು ಕೇಳೋಂಥ ಫೀಸ್ನಲ್ಲಿ ಆದ್ದರಿಂದ ಇನ್ಸ್ಟಿಟ್ಯೂಷನ್ಸ್ ಬೇರೆ ಯಾವುದೋ ಹೆಸರಲ್ಲಿ ಅಥವಾ ಬೇರೆ ಫಾರ್ಮಲ್ಲಿ ಎಕ್ಸ್ಟ್ರಾ ಫೀಸ್ನ ಇಲ್ಲಿಗಲ್ ಆಗಿ ತೊಗೋಬಾರ್ದು ಅಂತ ಹೇಳಿದ್ದಾರೆ ಡಿ ಸಿ ಟಿ 2020 ಫಸ್ಟ್ ರೌಂಡ್ ಈಗ ರಿಸಲ್ಟ್ ಬಂದಿದೆ ಇದಾದಮೇಲೆ ಕೆಲವೊಂದು ಪ್ರೊಸೆಸ್ ಇದ್ದಾವೆ ಅದ್ರ ಬಗ್ಗೆ ಬೆಳಿಗ್ಗೆ ವೀಡಿಯೋ ಮಾಡಿದ್ದೀನಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಏನೇನು ಪ್ರೊಸೆಸ್ ಇರುತ್ತೆ ಹೇಗೆ ಮಾಡಬೇಕು ಆ ಪ್ರೊಸೆಸ್ನ ಅಂತ ಎಲ್ಲ ಹೇಳಿದ್ದೀನಿ ಹೋಗಿ ನೋಡಿಲ್ಲ ಅಂದರೆ ರೀಸೆಂಟ್ ವೀಡಿಯೋಸ್ನಲ್ಲಿ ಹೋಗಿ ಚೆಕ್ ಮಾಡಿ ನಮ್ಮ ಚಾನಲ್ನಲ್ಲೇ ಇರುತ್ತೆ ಅವ್ರಿಗೆ ಚಾರ್ಜ್ ಎಂಟ್ರಿ ಮಾಡೋದಕ್ಕೆ ಫೀ ಪೇ ಮಾಡೋದಕ್ಕೆ ಕಾಲೇಜ್ಗೆ ರಿಪೋರ್ಟ್ ಮಾಡೋದಕ್ಕೆ ಅದಕ್ಕೆ ಒಂದು ಶೆಡ್ಯೂಲನ್ನು ಬಿಟ್ಟಿದ್ದಾರೆ ಕೊಟ್ಟಿರೋ 4 ಚಾಯ್ಸಲ್ಲಿ ಚಾಯ್ಸ್ ಎಂಟ್ರಿ ಮಾಡೋದಕ್ಕೆ ನಿಮಗೆ ಡಿಸೆಂಬರ್ 23 1 ಗಂಟೆವರೆಗೂ ಟೈಮ್ ಇರುತ್ತೆ ಚಾಯ್ಸ್ 1 ಕೊಟ್ಟರು ಮತ್ತು ಚಾಯ್ಸ್ 2 ಕೊಟ್ಟರು ಫೀ ಪೇ ಮಾಡೋದಕ್ಕೆ ಮತ್ತು ಚಾಯ್ಸ್ 1 ಕೊಟ್ಟರು ಅಡ್ಮಿಷನ್ ಆರ್ಡರ್ನ ಡೌನ್ಲೋಡ್ ಮಾಡ್ಕೊಳೋದಕ್ಕೆ 23 December 2 ಗಂಟೆವರೆಗೂ ಟೈಮ್ ಇರುತ್ತೆ ಮಧ್ಯಾಹ್ನ 2 ಗಂಟೆವರೆಗೂ ಚಾಯ್ಸ್ 1 ಸೆಲೆಕ್ಟ್ ಮಾಡಿದವರು ಅಡ್ಮಿಷನ್ ಆರ್ಡರ್ನ ಡೌನ್ಲೋಡ್ ಮಾಡಿಕೊಂಡು ಕಾಲೇಜ್ಗೆ ರಿಪೋರ್ಟ್ ಮಾಡೋದಕ್ಕೆ ಡಿಸೆಂಬರ್ 24 ಸಂಜೆ 5 ಲಾಸ್ಟ್ ಡೇಟ್ ಆಲ್ ಟೈಮ್ ಆಗಿರುತ್ತೆ ಸೊ ಇಷ್ಟಿವತ್ತಿನ ವಿಷಯ ಈ ಥರ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಮಾಡ್ತಿರ್ತೀನಿ ಲೈಕ್ ಮಾಡಿ ಶೇರ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಂದರೆ ಬೇಗ ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ರೀಸೆಂಟಾಗಿ ಸ್ಕಾಲರ್ಶಿಪ್ ಬಗ್ಗೆ ವೀಡಿಯೋಸ್ ಮಾಡಿದ್ದೀನಿ ಇನ್ಮೇಲೆ ವೀಡಿಯೋ ಅಪ್ಡೇಟ್ಸ್ ಕೂಡ ಕೊಡ್ತಾ ಇರ್ತೀನಿ ಚಾನಲ್ನಲ್ಲಿ ಮತ್ತು ಫ್ರೀ ಲ್ಯಾಪ್ಟಾಪ್ ಬಗ್ಗೆ ವೀಡಿಯೋಸ್ ಮಾಡ್ತೀನಿ ಎಲ್ಲ ರೀತಿ ಎಜುಕೇಷನ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ನಿನ್ನೆ ವೀಡಿಯೋಸ್ ಮಾಡಿದ್ದೀನಿ ಒಂದೆರಡು ಸ್ಕಾಲರ್ಶಿಪ್ ಬಗ್ಗೆ ಹೋಗಿ ಚೆಕ್ ಮಾಡಿ ಒಂದು 10,000 20,000 ಬರೋ ಅಂತ ಸ್ಕಾಲರ್ಶಿಪ್ಪು ವೀಡಿಯೋ ಮುಗಿಸೋಕ್ಕಿಂತ ಮುಂಚೆ ಅನಾಕಾಡೆಮಿ ಬಗ್ಗೆ ಒಂದು ಚಿಕ್ಕ ಡೀಟೇಲ್ಸನ್ನು ಕೊಡ್ತೀನಿ ನೋಡ್ಕೊಂಡು ಹೋಗಿ ಪ್ಲೇಸ್ಟೋರ್ನಲ್ಲಿ ಅನಾಕಾಡೆಮಿ ಅಂತ ಸರ್ಚ್ ಮಾಡಿ ಅನಾಕಾಡೆಮಿ ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಇದು ನಿಮಗೆ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಸ್ KCET, JEE, NEET ಮತ್ತು ಗೇಟ್ ಎಕ್ಸಾಮ್ ಈಗ ನೀವು ಇಂಜಿನಿಯರಿಂಗ್ ಮುಗಿದ ಮೇಲೆ ಗೇಟ್ ಎಕ್ಸಾಮ್ ಬರೀತೀರಾ ಅಂದ್ಕೊಂಡಿದ್ರೆ ಇದಕ್ಕೆ ನೀವು ಎನ್ರೋಲ್ ಆಗ್ಬೋದು ಅದಾದ ಮೇಲೆ UPSC ಎಕ್ಸಾಮ್ ಡಿಗ್ರಿ ಸ್ಟೂಡೆಂಟ್ಸ್ ಯಾರಾದರೂ ಇದ್ದರೆ ಎನ್ರೋಲ್ ಆಗ್ಬೋದು ಎನ್ರೋಲ್ ಆಗಬೇಕಾದ್ರೆ SURAJ SURI ಎಲ್ಲ ಕ್ಯಾಪಿಟಲ್ ಲೆಟರ್ಸ್ ಅಲ್ಲಿರಲಿ ಇದನ್ನು ಯೂಸ್ ಮಾಡಿ ಈ ಕೋಡನ್ನು ಯೂಸ್ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ ನೆಕ್ಸ್ಟ್ ನೀವು ಬೇಕಾದ್ರೆ ಟ್ರಯಲ್ ಲೈವ್ ಕ್ಲಾಸಸ್ ಕೂಡ ನೋಡ್ಬೋದು ಇದರಲ್ಲಿ ಇಷ್ಟ ಆದರೆ ಲೈವ್ ಕ್ಲಾಸಸ್ಸು ಎನ್ರೋಲ್ ಆಗಿ ಬಂದಿವೆ ಬೇಕಾದರೆ ಅನಾಕಾಡೆಮಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಇಂಡಿಯಾ ಟಾಪ್ ಆನ್ಲೈನ್ ಲರ್ನಿಂಗ್ ಪ್ಲಾಟ್ಫಾರ್ಮ್ ಆಗಿದೆ ಈಗ ಅವರು ಡೈಲಿ T20 ಫ್ರೀ ಪ್ರಾಕ್ಟೀಸ್ ಟೆಸ್ಟ್ ಫಾರ್ ಕರ್ನಾಟಕ CET 2020 ಪ್ರಿಪ್ರೇಷನ್ನು ಪ್ರಿಪ್ರೇಷನ್ಗೆ ಉಪಯೋಗ ಆಗಲಿ ಅಂತ ಇವರು ಫ್ರೀಯಾಗಿ ಒಂದು ಟೆಸ್ಟನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ ಆನ್ಲೈನ್ ಮೋಡ್ನಲ್ಲಿ ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅನಾಕಾಡೆಮಿ ಆ್ಯಪನ್ನು ಇದು ಆಲ್ರೆಡಿ December 2 ಶುರುವಾಗಿದೆ ಟೋಟಲ್ ಆಗಿ ನಿಮಗೆ ಈ ಪ್ರೋಗ್ರಾಮ್ನಲ್ಲಿ 30 ಟೆಸ್ಟ್ ಇರುತ್ತೆ ವೀಕ್ 1 ನೋಡ್ಬೋದು ನೀವೀಗ November 2 ಶುರುವಾಗಿದ್ದು 8 ಮುಗಿದಿದೆ ಅದು ಒಂದಿನ ಬಾಟನಿ ನೆಕ್ಸ್ಟ್ ಜುವಾಲಜಿ ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥ್ಸ್ ದಿನ ಒಂದೊಂದು ಈ ಥರ ಇರುತ್ತೆ ಸೆಕೆಂಡ್ ವೀಕ್ ಕೂಡ ಅದೇ ಥರ ಇದೆ ಬಾಟನಿ ಜುವಾಲಜಿ ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥ್ಸ್ ಇದೇ ಟೈಪ್ ಶೆಡ್ಯೂಲ್ನಲ್ಲಿ 3rd week 4th week ಮತ್ತು 5th week ಈಗ ಮುಗಿದಿದೆ 6th week 7th week ಕೂಡ ಈಗ ಆಲ್ರೆಡಿ ಮುಗಿದಿದೆ 8th week December 21 2 December 27 ನಡೀತಿದೆ ಮೊದಲು ಬಾಟನಿ ಜುವಾಲಜಿ ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥ್ಸ್ ಆರ್ಡರ್ ವೈಸ್ ಹೋಗುತ್ತೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತೀರಾ ಅಂತವರು ಈ ಟೆಸ್ಟನ್ನು ತಗೊಂಡು ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ನ ಬೂಸ್ಟ್ ಮಾಡ್ಕೋಬೋದು ಇದರ ಕೆಳಗೆ ಎನ್ರೋಲ್ ಅಂತ ಇರುತ್ತೆ ಗ್ರೀನ್ ಕಲರ್ ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಫ್ರೀಯಾಗಿ ಎನ್ರೋಲ್ ಆಗ್ಬೋದು ಟೆಸ್ಟ್ಗೆ ನಿಮಗೆ ಫ್ರೀಯಾಗಿ ಲೈವ್ ಕ್ಲಾಸಸ್ ಕೂಡ ಇರುತ್ತೆ ಎನ್ರೋಲ್ ಆಗಬೇಕಾದ್ರೆ SURAJ SURI ಈ ಕೋಡನ್ನು ಯೂಸ್ ಮಾಡಿ ಆಗಲೇ ಹೇಳಿದಾಗೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ ಟೆಸ್ಟ್ ಮತ್ತು ಲೈವ್ ಕ್ಲಾಸಸ್ ಫ್ರೀ ಇರುತ್ತೆ ಕೋರ್ಸ್ಗೆ ಜಾಯ್ನ್ ಆಗಬೇಕಾದ್ರೆ ಈ ಕೋಡನ್ನು ಯೂಸ್ ಮಾಡಿ ಇದು ಆಲ್ರೆಡಿ November 2 ಶುರುವಾಗಿದೆ ಇನ್ನೂ ಯಾರಾದರೂ ಎನ್ರೋಲ್ ಆಗಿಲ್ಲ ಅಂದರೆ ತುಂಬ ಉಪಯೋಗ ಆಗುತ್ತೆ ಎನ್ರೋಲ್ ಆಗಿ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಮತ್ತು ಕಮ್ಯುನಿಟಿ ಪೋಸ್ಟ್
ಉಪಯೋಗಿಸ್ಕೊಳ್ಳಿ. ಥ್ಯಾಂಕ್ ಯು.